ಕೋಲಾರ ಪೊಲೀಸರ ಕಾರ್ಯಾಚರಣೆ. ಕೋಲಾರ ಎಸ್‌ಎನ್‌ಆರ್ ಜಿಲ್ಲಾಸ್ಪತ್ರೆಯಿಂದ ಮಗು ಕಳವು ಪ್ರಕರಣ. ದುಷ್ಕರ್ಮಿಗಳಿಂದ ಮಗುವಿನ ರಕ್ಷಣೆ ಮಾಡಿ ತಾಯಿಯ ಮಡಿಲು ಸೇರಿಸಿದ ಪೊಲೀಸರು. ಕೋಲಾರ ಗಡಿ ತಮಿಳುನಾಡಿನ ಬೇರಿಕೆ ಬಳಿ ಮಗುವಿನ ರಕ್ಷಣೆ. ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಮಗುವನ್ನು ರಕ್ಷಣೆ ಮಾಡಿದ ಪೊಲೀಸರು. ಗುರುವಾರ ಸಂಜೆ 4 ಗಂಟೆ ಸುಮಾರಿಗೆ ಕೋಲಾರ ಜಿಲ್ಲಾಸ್ಪತ್ರೆಯಿಂದ ಮಗು ಕಳ್ಳತನ ಮಾಡಿದ್ದ ಮೂವರು ಮಹಿಳೆಯರು ಸದ್ಯ ಕಳ್ಳರ ಜಾಡು ಹಿಡಿದಿದ್ದ ಪೊಲೀಸರಿಂದ ಮಗುವಿನ ರಕ್ಷಣೆ ಮಾಡಿ ಮಗು ಕಳ್ಳತನ ಮಾಡಿದ್ದ ಪೈಕಿ ಓರ್ವ ಮಹಿಳೆ ಬಂಧನ ಮಾಡಿದ್ದು ಉಳಿದವರಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಮಗುವನ್ನು ಕಳ್ಳತನ ಮಾಡಿ ತಮಿಳುನಾಡಿಗೆ ಸಾಗಿಸುತ್ತಿದ್ದ ಮಹಿಳೆಯರು ಪೊಲೀಸರ ಕಾರ್ಯಾಚರಣೆಯಿಂದ ತಪ್ಪಿದ ಅನಾಹುತ. ಮಗುವನ್ನು ಕಂಡು ತಾಯಿ ಕಣ್ಣೀರು. ಮಗುವನ್ನು ಬಿಗಿದಪ್ಪಿ ಸಂತೋಷಪಟ್ಟ ತಾಯಿ. ಕೋಲಾರ ಮಹಿಳಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ಬಟ್ಟೆ ತೆಗಿಯಮ್ಮ ಬಟ್ಟೆ ಎಲ್ಲ ತೆಗಿದ್ರು ಹಿಡ್ಕೊಂಡಿದ್ವಿ ಬನ್ನಿ ಅಕ್ಕ ಹಿಡ್ಕೊಂಡಿದ್ವಿ ಬನ್ನಿ ಅವ್ರನ್ನ ಏನೇನು ಹೆಸರು ತೆಗಿಯಮ್ಮ ಬಟ್ಟೆ ತೆಗಿದ್ರು ಸ್ವಾತಿ ಯಾವೂರು ಮಗುನು ಇದೆ ಮಗುನು ಇದೆ ಮಾಲೂರು ಮಾಲೂರಲ್ಲಿ ಎಲ್ಲಿ ಕಾರಲ್ಲ ಸರ್ ಬೈಕ್ ಸ್ಕೂಟಿ ಎಲ್ಲಿ ಮಾಲೂರಲ್ಲಿ ಮಾಲೂರಲ್ಲ ಸರ್ ಚಿಕ್ಕ ಚಿಕ್ಕತಿಯವರು ನಾನು ಹೇಳ್ತೀನಿ ನೋಡಿ ಚಿಕ್ಕತಿಯವರು ಅಲ್ಲಿ ಬಂದಿರೋದ ಅವ್ರ ಮಗು ಇತ್ತು ನಾನು ಅವ್ರು ಅಳಿತಾನೆ ಅಂದ್ರೆ ಬೆಸ್ಕೊ ಫಸ್ಟ್ ಬಿಡಿ ಅಂತ ನಾನು ಹೇಳಿದ್ದು ಹೆಸರು ಗೊತ್ತಿಲ್ಲದ್ರೆ ಅದೇ ತಗೊಂಡ್ಬಿಡ್ತಾರೆ ಎಲ್ಲಿ ತಗೊಂಡ್ರು ಅಲ್ಲಿ ಹಾಸ್ಪಿಟಲ್ ಹತ್ರ ತಗೊಂಡಿದ್ದು ನಾವು ನ್ಯೂಸ್ ನೋಡ್ಬಿಟ್ಟು ತಗೊಂಡ್ಬರ್ತೀವಿ ನಾಲ್ಕು ದಿನದ್ದು ಸರಿ ಆಯ್ತು.